ನಮಸ್ಕಾರ, ನ್ಯೂಸ್ ಎಕ್ಸ್ ಕನ್ನಡ ನಿಮಗಾಗಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಬಿತಾ ಹರ್ಷ. ಕಬ್ಬು ಬೆಳೆಗಾರರು ಯಾವ ರೀತಿ ಸ್ಥಿತಿಯಲ್ಲಿದ್ದಾರೆ ಮತ್ತು ಯಾವ ರೀತಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಇನ್ನು ಹಾಗೇನೆ ಮೀಟಿಂಗ್ ಮೇಲೆ ಮೀಟಿಂಗ್ ಎಚ್ ಡಿ ಕುಮಾರಸ್ವಾಮಿ ಅವರು ಸಿಎಂ ಮಾಡ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಮಾಲೀಕರ ಜೊತೆಗಿನ ಮೀಟಿಂಗ್ ನಲ್ಲಿ ಒಂದು ಡೆವಲಪ್ಮೆಂಟ್ ಆಗಿದೆ. ಏನಪ್ಪಾ ಅಂದ್ರೆ, ಕಬ್ಬಿನ ಬಾಕಿಯನ್ನು ಪಾವತಿ ಮಾಡಬೇಕು ಸಕ್ಕರೆ ಕಾರ್ಖಾನೆ ಮಾಲೀಕರು ಎಲ್ಲ ಪ್ರಭಾವಿಗಳೇ. ಸೊ ಆ ಒಂದು ಬಾಕಿ ಪಾವತಿ ಮಾಡುವಲ್ಲಿ ನಾವು ನೆರವಾಗ್ತೀವಿ ಅಂತ ಸರ್ಕಾರ ಭರವಸೆ ಕೊಟ್ಟಿದೆ. ಯಾವ ರೀತಿ 50-50 ಏನ್ ಬಾಕಿ ಉಳಿಸ್ಕೊಂಡಿದ್ರ ನಾವು 50 ಕೊಡ್ತೀವಿ, ನೀವು 50 ಕೊಡಿ ಅಂತ. ಇಲ್ಲಿ ಪ್ರಶ್ನೆ ಇರುವಂತದ್ದು, ಕಬ್ಬಿನ ಬಾಕಿ ಪಾವತಿಗೆ ಸರ್ಕಾರ ಒಪ್ಪಿಗೆ ಸೂಚಿಸಿದೆ, ಸರ್ಕಾರ ಅರ್ಧ ದುಡ್ಡನ್ನ ನಾವು ಕೊಡ್ತೀವಿ ಅಂತ. ಇಲ್ಲಿ ರೈತರ ಸಮಸ್ಯೆ ಸಾಲ್ವ್ ಆಗ್ಬೇಕು, ನಮಗೆ ಪ್ರಯಾರಿಟಿ. ಓಕೆ, ಅದಕ್ಕೆ ಒಪ್ಕೊಳ್ಳೋಣ. ಆದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾಡಿದಂತ ಬಾಕಿಯನ್ನ ಸರ್ಕಾರ ತೀರಿಸ್ತೀನಿ ಅಂತ ಹೋಗ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಮಾಲೀಕರು ಉಳಿಸಿಕೊಂಡಿರುವಂತಹ ಬಾಕಿಯನ್ನ ಸರ್ಕಾರ ಕೊಡುತ್ತೆ, ಸರ್ಕಾರ ಎಲ್ಲಿಂದ ಕೊಡುತ್ತೆ? ಅಗೇನ್ ಜನರ ಹಣ ಅದು. ಇಂಥ ಸಂದರ್ಭದಲ್ಲಿ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ ನಿಮಗೆ ನಿಜವಾಗ್ಲೂ ಒಪ್ಪಿತ ಅಂತ ಅನಿಸ್ತಾ ಇದೆಯಾ? ಸಕ್ಕರೆ ಕಾರ್ಖಾನೆ ಮಾಲೀಕರ ನೆರವಿಗೆ ಹೋಗ್ತಾ ಇದೆ ಇದೆಲ್ಲ. ಒಂದ್ ಕಡೆ ರೈತರ ನೆರವು ಅಂತ ಅನ್ಕೊಂಡ್ರು ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ನೆರವು ಆಗ್ತಿದೆ ಅನ್ನುವಂಥದ್ದು ಕೂಡ ಸ್ಪಷ್ಟ. ಇಲ್ಲಿ FRP ದರದಲ್ಲಿ ರೈತರಿಗೆ ಸರ್ಕಾರ ಮೋಸ ಮಾಡ್ತಿದೀಯಾ? ಈ ವಿಚಾರವಾಗಿ ನಿಮ್ಗೆ ಏನನ್ಸುತ್ತೆ ಅಂತ ಕರೆ ಮಾಡಿ ನನ್ನ ಜೊತೆಗೆ ಮಾತಾಡಿ. ಕುಮಾರ್ ಅಂತ ಮೊದಲೇ ಕೂಡ ರೆಡಿ ಇದ್ದಾರೆ. ನಮಸ್ಕಾರ. ನಮಸ್ತೆ ಮೇಡಮ್. ನಮಸ್ಕಾರ, ಹೇಳಿ ಕುಮಾರ್. ಮೇಡಮ್, ನಮ್ ದುಡ್ಡು ನಮ್ ಕೊಡಕ್ಕೆ ಇವರು ಫ್ಯಾಕ್ಟ್ರಿದರಿಗೆ ಏನ್ ಮಾಡೋದು ಮೇಡಮ್ ಅವ್ರಿಗೆ? ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸರ್ಕಾರ 50% ನಾವು ಕೊಡ್ತೀವಿ, ನೀವು ಕೊಟ್ಬಿಡಿ ಅಂತ ಅಂದ್ರೆ ಹೆಂಗಾರು ಮಾಡಿ ಸಾಲ ತೀರಿಸ್ಬಿಡಿ ಅಂತ ಹೇಳ್ತಿದೆ. ಇದು ಸರಿ ಅನ್ಸುತ್ತಾ ನಿಮ್ಗೆ? ಸರಿ ಅನಿಸ್ತಾ ಐತೆ. ಇವ್ರಿಗೆ ಅಧಿಕಾರಿಗಳಿಗೆ ನಮ್ ದುಡ್ಡು, ನಾವ್ ಕಷ್ಟಪಟ್ಟಿ ಕಬ್ಬು ಬೆಳಿತೀವಿ, ಬಿಸಿಲಲ್ಲಿ ಬೆಳಿತೀವಿ, ನಾವು ಮಳೆ ಬಂದ್ರೆ ಕಾಯ್ತೀವಿ, ಎಲ್ಲ ಕಷ್ಟಪಡ್ತೀವಿ ನಾವು. ಇಲ್ಲಿ ನೆತ್ತಿಂಗಡಿ ಮಾಡ್ಕೊಂಡು ಫ್ಯಾಕ್ಟ್ರಿ ತಗೋಬೇಕಾದ್ರೆ ನಮ್ ಕಷ್ಟ ನಮ್ಗ್ ಗೊತ್ತು ಮೇಡಮ್ ಅವರೇ. ಇವ್ರ ಮಾಡಕ್ ಕೆಲ್ಸಕ್ಕೆ ನಾವ್ ಬೀದಿಲ್ ಬಂದು ಹೋರಾಟ ಮಾಡಂಗಾಗ್ಬಿಟ್ಟದ್ ಮೇಡಮ್ ಅವರೇ. ಎಲ್ಲೂ ಕಷ್ಟ ಪಡ್ಬೇಕು, ಅಲ್ಲೂ ಕಷ್ಟ ಪಡ್ಬೇಕು, ಯಾವ ಹಣೆ ಬರ ಮೇಡಮ್ ಅವರೇ ನಮ್ಗಿದು? ನಿಜ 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 ಅಲ್ಲ, ರೈತರ ಪಾಪ ಅದೇ ಅಲ್ವಾ ಈಗ ಇರೋದು ಸಮಸ್ಯೆ. ಅವ್ರಿಗೋಸ್ಕರನೇ ಏನಾದ್ರು ಒಂದು ತ್ವರಿತವಾಗಿ ತುರ್ತವಾಗಿ ಒಂದು ಸೊಲ್ಯೂಷನ್ ಬೇಕೇ ಬೇಕು ಅಂತ. ಯಾಕಂತಿದ್ವಿ ಅಂದ್ರೆ ಕಷ್ಟದಲ್ಲಿದ್ದಾರೆ. ಈ ಕಡೆ ಮಳೆ ಬೆಳೆ ಕೈ ಕೊಡುತ್ತೆ, ಈ ಕಡೆ ಇರುವ ದುಡ್ಡನ್ನು ಕೊಡದೇನೆ ಕಾಡಿಸ್ತಾ ಇದ್ರೆ ಕಾರ್ಖಾನೆಯವರು ಕಷ್ಟ ಆಗುತ್ತೆ. ಮತ್ತೆ ಈ ಒಂದು ಸರ್ಕಾರ 50% ನಾವು ಹೊರೆ ನಾವು ಬರಸ್ತೀವಿ ಅಂತ ಹೇಳ್ತಿದ್ದೆ, ಇದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ ಕುಮಾರ್? ಒಳ್ಳೇದು ಅಂತದ್ ಮೇಡಮ್, ಪರವಾಗಿಲ್ಲ ಮೇಡಮ್. ಹೌದಾ? ಅವ್ರು ಕೊಡ್ತಾವ್ರೆ, ಇನ್ ನಿಮಿಕ್ಕಿ ದುಡ್ಡು ನಮ್ ದುಡ್ಡು ನಮ್ ಕೊಟ್ಬಿಡಿ ಸ್ವಾಮಿ. ಸಕ್ಕರೆ ಕಾರ್ಖಾನೆಯವರು ನಿಜವಾಗ್ಲೂ ಅಷ್ಟು ಕಷ್ಟದಲ್ಲಿದ್ದಾರೆ ಅಂತ ಅನ್ಸುತ್ತಾ? ಯಾ ಕಷ್ಟದಿಲ್ಲ ಮೇಡಮ್ ಅವರೇ, ಇವೆಲ್ಲ ಬರೀ ಸುಳ್ಳು ಮೇಡಮ್ ಅವರೇ. ಮತ್ತೆ ಅದೇ ಅದೇ ಹಂಗಿದ್ದಾಗ ಸರ್ಕಾರ ಕೊಡೋದು ಸರಿನಾ? ಸರ್ಕಾರದ ಆ ದುಡ್ಡು ಎಲ್ಲೋ ಡೆವಲಪ್ಮೆಂಟ್ ಗೆ ಅಭಿವೃದ್ಧಿಗೆ ಯೂಸ್ ಮಾಡಬಹುದಿತ್ತಲ್ವಾ? ಓಕೆ, ಥ್ಯಾಂಕ್ ಯು ಕುಮಾರ್ ಕರೆ ಮಾಡೋದಕ್ಕಾಗಿ. ಸುದೀಪ್ ಅಂತ ಕರೆ ಮಾಡಿದ್ದಾರೆ, ನೆಕ್ಸ್ಟ್ ಕಾಲರ್. ನಮಸ್ಕಾರ. ನಮಸ್ಕಾರ ಸುದೀಪ್ ಅವರೇ, ನನ್ ಧ್ವನಿ ಕೇಳಿಸ್ತಾ ಇದ್ರೆ? ಸುದೀಪ್, ನನ್ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಹೇಳಿ. ಓಕೆ, ಕಾಲ್ ಕಟ್ ಆಗಿದೆ ಅನ್ಕೊಳ್ತೀನಿ, ಮತ್ತೆ ಕರೆ ಮಾಡಿ ಟ್ರೈ ಮಾಡಿ. ಒಂದು ಅನೇಕ ರೈತರು ಆರೋಪ ಮಾಡ್ತಿದ್ದೆ, ಪ್ರಭಾವಿಗಳ ಒಂದು ಶುಗರ್ ಫ್ಯಾಕ್ಟರಿ ಇದೆ, ಸಕ್ಕರೆ ಕಾರ್ಖಾನೆಗಳಿದಾವೆ, ಅದೆಲ್ಲವೂ ಕೂಡ ರಾಜಕೀಯ ನಾಯಕರುಗಳು ಕೂಡ ಒಡೆತನದಲ್ಲಿರುವಂತಹ ಕಾರ್ಖಾನೆಗಳು ಅಥವಾ ಶೇರ್ಸ್ ಇರುತ್ತೆ ಅವ್ರದ್ದು ಸಂಪೂರ್ಣವಾಗಿ ಅಲ್ದೇ ಇದ್ರು ಕೂಡ. ಇಂಥ ಸಂದರ್ಭದಲ್ಲಿ ನೀವು ಎಲ್ಲೋ ಒಂದ್ ಕಡೆ ಬಂಡವಾಳಶಾಹಿಗಳ ಪರವಾಗಿ ನಿಂತ್ಕೋಬೇಡಿ ಅಂತ ಅಂದಾಗ ಸರ್ಕಾರ ಸ್ವಲ್ಪ ಸೂಕ್ಷ್ಮವನ್ನ ಅರ್ತ್ಕೊಳ್ಳುತ್ತೆ, ಈಗ ಸಾಲ್ವ್ ಮಾಡಲೇಬೇಕು ಸಮಸ್ಯೆ ಅಂತ ಒಂದು ಫಸ್ಟ್ಲಿ ಅವರು ಒಪ್ಕೊಳ್ತಾರೆ. ಮಾಲೀಕರ ಜೊತೆ ಸಭೆ ಮಾಡಿದಾಗ ಕುಮಾರಸ್ವಾಮಿ ಅವರು ಹೇಳ್ಬಿಡ್ತಾರೆ, ಓಕೆ 50-50 ಮಾಡ್ಕೊಂಡು ಹೆಂಗಾರು ಮಾಡಿ ಅವ್ರು ಬಾಕಿ ಕೊಟ್ಬಿಡೋಣ, ಈಗ ಗಡುವು ಕೂಡ ಕೊಟ್ಟಿದ್ದಾರೆ, 3 ದಿನಗಳೊಳಗೆ ಮುಗಿಸ್ಕೊಂಡ್ಬಿಡಿಯಲ್ಲ ಅಂತ. ಬಟ್ ನಾನು ಹೇಳ್ತಿರೋದು, ಇಷ್ಟರವರೆಗೆ ಸಕ್ಕರೆ ಕಾರ್ಖಾನೆಯವರು ಮಾಲೀಕರೇನಿದ್ದಾರೆ ಬಾಕಿ ಉಳಿಸ್ಕೊಂಡ್ ಬಂದಿದಾರಲ್ಲ, ಈ ಬಾಕಿ ಉಳಿಸ್ಕೊಂಡ್ ಬರೋದಕ್ಕೆ ಇಂಥ ಸ್ಪಷ್ಟವಾದ ಕಾರಣವನ್ನ ಸರ್ಕಾರ ತಗೊಂಡಿದ್ಯಾ? ಜನರಲೈಸ್ ಆಗಿ ಇಲ್ಲ, ನಮ್ಗೆ ಲಾಸ್ ಆಯ್ತು, ಸಕ್ಕರೆ ಬೆಲೆ ಕಡಿಮೆ ಆದಾಗ ನಾವೇನ್ ಮಾಡೋಕ್ಕಾಗುತ್ತೆ, ಕೊಡಕ್ಕಾಗಲ್ಲ, ನಮ್ದು ಅಲ್ಲಿ ಬಿಲ್ ಬಂದಿಲ್ಲ, ಇಲ್ಲಿ ಬಿಲ್ ಬಂದಿಲ್ಲ ಅನ್ನೋ ಇದೆಲ್ಲ ರೀಸನ್ಸ್ ತುಂಬಾ ಇದ್ದೇ ಇರುತ್ತೆ. ಆದ್ರೆ ನಾನು ಹೇಳ್ತಿರೋದು, ಸರ್ಕಾರ ಯಾವ ಒಂದು ಆಧಾರದ ಮೇಲೆ ನಾನು ಕೊಡ್ತೀನಿ ಅಂತ ಮುಂದೆ ಒಪ್ಕೊಂಡಿದೆ ಅಂತ. ದೇವರಾಜ್ ಅಂತ ಕಾಲರ್ ರೆಡಿ ಇದ್ದಾರೆ. ನಮಸ್ಕಾರ. ನಮಸ್ಕಾರ ಮೇಡಮ್. ಹೇಳಿ ಸರ್. ದೇವರಾಜ್ ವಾಯ್ಸ್ ಕೇಳ್ತಾ ಇಲ್ಲ ನಿಮ್ದು, ಸ್ವಲ್ಪ ನೆಟ್ವರ್ಕ್ ಇದ್ದಲ್ಲಿ ಬಂದ್ ಮಾತಾಡ್ತೀರಾ? ಹಲೋ ಹೇಳಿ. ಹಲೋ ಮೇಡಮ್. ನಾನು ಹೇಳೋದೇನಂದ್ರೆ, ಸಕ್ಕರೆ ಮಾಲೀಕ ಕಂಪನಿ ಮಾಲೀಕರಿಗೆ ಇವ್ರು ಸರ್ಕಾರದಿಂದ ಕೊಡಂತದ್ದು ಏನು ಅಂತ. ಎಕ್ಸಾಕ್ಟ್ಲಿ ಕರೆಕ್ಟ್ ಅಲ್ವಾ? ನಿಮ್ಗೆ ಯಾಕೆ ಅನ್ಸುತ್ತೆ ದೇವರಾಜ್ ಅವರೇ? ಯಾಕಂದ್ರೆ ಮೇಡಮ್, ನಮ್ ದುಡ್ಡು ಅದು.
ಅವರು ಕೋಟ್ಯಾಧಿಪತಿಗಳು ಸರ್ಕಾರದ ದುಡ್ಡು ತಿನ್ನಕೇ ಕಾಯ್ತಾ ಇರ್ತಾರೆ ಅಲ್ವಾ? ಲಾಸ್ ಆದ್ರೆ ಅವ್ರು ನಡ್ಸೋದೇ ಬೇಡ, ಕೈ ಬಿಟ್ಬಿಡ್ಲಿ. ನಿದ್ದೆ ಬಂದವನಿಗೆ ಹಾಸ್ ಕೊಟ್ಟಂಗಾಯ್ತು. ಅವ್ರಿಗೆ ಈಗ ನೋಡಿ ಸರ್ಕಾರದ ದುಡ್ಡು ಬರ್ತದೆ ಅಂತ ಹೆಂಗ್ ಇದ್ ಮಾಡ್ಕೊಂಡ್ ಕುಂತಾರ ನೋಡಿ ಆ ತರ ಇದೆ. ಅಲ್ಲ ಈಗ ಇವ್ರು ಬಾಕಿ ಉಳಿಸ್ಕೊಂಡಿದಾರಲ್ವಾ, ಕೆಲವರು ಅನಗತ್ಯವಾಗಿ ಬಾಕಿ ಉಳಿಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಜನರಲೈಸ್ ಆಗಿ ಎಲ್ಲ ಸಕ್ಕರೆ ಕಾರ್ಖಾನೆ ಉಳಿಸ್ಕೊಂಡಿರುವಂತ ಬಾಕಿಯಲ್ಲಿ ನಾವ್ ಅರ್ಧ ಕೊಡ್ತೀವಿ, ನೀವ್ ಅರ್ಧ ಕೊಡಿ ಅಂತ ಸರ್ಕಾರ ಒಪ್ಕೊಂಡ್ಬಿಟ್ಟಿದೆ. ಫಸ್ಟ್ ದುಡ್ಡಿಲ್ಲ ನಮ್ಗೆ, ಅದಕ್ ದುಡ್ಡಿಲ್ಲ, ಇದಕ್ ದುಡ್ಡಿಲ್ಲ, ಸಾಲ ಮನ್ನಾ ಮಾಡಿದೀವಿ ಅಂತಾರೆ ಸರ್ಕಾರ. ಹಾಗಾದ್ರೆ ಇದಕ್ಕೆ ಎಲ್ಲಿಂದ ತಂದು ಕೊಡ್ತಾರೆ? ಅದೇ ರೈತರಿಗೆ ಕೊಡ್ಲಿ ಇಲ್ಲ ಅನ್ನಲ್ಲ. ಹೌದು, ಅವ್ರ ದುಡ್ಡಲ್ವಾ ಕಬ್ಬಿನ ಕಂಪನಿ ಅರ್ಕಲ್ಲಿ ರೈತರು ಕೊಡ್ಲೇಬೇಕು. ನೀವ್ ಹೇಳಿದ್ರು ಅಲ್ವಾ? ಹೌದು, ಈಗ ಸಕ್ಕರೆ ಕಾರ್ಖಾನೆ ಇಕ್ಕಿದ್ರೆ ದುಡ್ಡಿಲ್ಲ ಯಾಕೆ ನಡೆಸ್ಬೇಕು? ಅಲ್ಲ ನಾನು ಹೇಳ್ತು, ಅಷ್ಟು ನಷ್ಟದಲ್ಲಿ ಹೋಗುವಂತ ಸಕ್ಕರೆ ಕಾರ್ಖಾನೆ ಯಾಕೆ ಉಳಿಸ್ಕೋಬೇಕು? ಒಂದು ಇಂಡಸ್ಟ್ರಿ ಅಂದ್ರೆ ಲಾಭದಿಂದ ನಡಿಬೇಕು, ಅವಾಗ್ಲೇ ಅದು ಎಲ್ರಿಗೂ ಸರ್ಕಾರಕ್ಕೂ ಲಾಭ, ಆ ನಾಡಿಗೂ ಲಾಭ. ಅಷ್ಟು ನಷ್ಟದಲ್ಲಿ ಹೋಗ್ತಾ ಇರುವಂತದ್ದು ಕ್ಲೋಸ್ ಮಾಡ್ಬೋದಲ್ಲ ಇವ್ರು ಪರ್ಮಿಷನ್ ಕೊಟ್ಬಿಟ್ಟು ಅಲ್ವಾ? ನಿಮ್ಗೆ ಕಷ್ಟ ಆಗುತ್ತೆ ನಾ ಕೊಡ್ತೀನಿ ಅಂತ ಸರ್ಕಾರ ಕೊಡ್ತಾ ಹೋಗ್ಬಿಟ್ರೆ ಸರ್ಕಾರದ ಬೊಕ್ಕಸದ ಕತೆ ಏನು? ಜನರ ದುಡ್ಡಿನ ಕತೆ ಏನು? ಓಕೆ, ಥ್ಯಾಂಕ್ ಯು. ಸುದೀಪ್ ಅಂತ ಕರೆ ಮಾಡಿದ್ದಾರೆ, ನಮಸ್ಕಾರ. ನಮಸ್ಕಾರ ಮೇಡಮ್. ಸರ್ ಹೇಳಿ. ಈಗ ಅದು 3,050 ರೂಪಾಯಿ ಆಗಿದೆಯಲ್ಲ, ಅದು ಈ ವರ್ಷದಿಂದ ಅಥವಾ ಹೋದ ವರ್ಷದಿಂದ? ಅದು ಅಲ್ಲ, ಅವ್ರು ಹೇಳ್ತಿರೋದು ಅವಾಗ 2,900 ಏನು ಇತ್ತು, ಅವಾಗ್ಲೂ ಕೂಡ ನಾವು ಆಗಿದ್ರು ಕೂಡ 2,900 ರೂಪಾಯಿ ಅಂತ ಒಪ್ಪಿಗೆ ಆಗಿತ್ತು, ಒಪ್ಪಂದ ಮಾಡ್ಕೊಂಡಿದ್ವಿ ನಾವು ಇಷ್ಟೇ ಕೊಡ್ತೀವಿ ಟನ್ಗೆ ಅಂತ. ಆದ್ರೂ ನಾವು 3,400 ರೂಪಾಯಿ ಕೊಟ್ಟಿದೀವಿ ಅಂತ ಅವ್ರು ಹೇಳ್ತಾರೆ. ನಾವು ಕೊಟ್ಟಿದೀವಿ, ಅಷ್ಟು ಕೊಟ್ಟು ಬಿಟ್ಟಿದೀವಿ ಜಾಸ್ತಿ. ಇಲ್ಲ ಮೇಡಮ್, ಅವರು ಹೋದ ವರ್ಷದಿಂದ 2,000 ಕೊಟ್ಟಿದ್ದಾರೆ. ಈಗ ನಮ್ದೇ ಕಬ್ಬು ಇದೆ ಇಲ್ಲಿ ಬೆಳಗಾಂದಲ್ಲಿ. ನಿಮ್ಗೆ ಹಂಗಾರೆ 3,400 ರೂಪಾಯಿ ಸಿಕ್ಕಿಲ್ಲ? ಇಲ್ಲ ಮೇಡಮ್, 2,000 ಸಿಕ್ಕಿದೆ. ಈ ಸಬ್ಸಿಡಿ ಎಲ್ಲ ಸೇರಿಬಿಟ್ಟು ಎಷ್ಟು ಸಿಕ್ಕಿದೆ? 2,000 ಸಿಕ್ಕಿದ್ದೆ, ಇನ್ನೂ ಕೊಟ್ಟಿಲ್ಲ. 2ನೇ ಬಿಲ್ಲು ಕೊಟ್ಟಿಲ್ಲ, 3ನೇ ಬಿಲ್ಲು ಕೊಟ್ಟಿಲ್ಲ. ಓಕೆ, ಅವರು ಏನು ಮಾಹಿತಿ ತಪ್ಪು ಕೊಟ್ಟಿದಾರು ಅಂತ ಅರ್ಥ ಆಗ್ತಿಲ್ಲ ಅಲ್ಲಿ. ಅವರು ಬಾಲ್ಚಂದ್ ಜಾರಕಿಹೊಳಿ ಫ್ಯಾಕ್ಟ್ರಿ ಹೋಗಿದೆ ನಮ್ದು. ಹೌದಾ? ಓಕೆ, ಅರೆ ತಪ್ಪು ಮಾಹಿತಿ ಕೊಟ್ಟಿದಾರ ಅವರಲ್ಲಿ. ನಿಮ್ದು ಎಷ್ಟು ಬಾಕಿ ಇದೆ ಸುದೀಪ್ ಅವರೇ? ನಿಮ್ದು ಅಂದ್ರೆ ಈಗ 3,400 ಅಂದ್ರೆ ಇನ್ನು ನಮಗೆ 1,400 ರೂಪಾಯಿ ಬೇಕು ಟನ್ನಿಗೆ. ಕರೆಕ್ಟ್. ಈಗ 1 ಟನ್ ಕಬ್ಬು ಬೆಳೆಯೋದಕ್ಕೆ ಹೇಳಿ ಹೇಳಿ, 1 ಟನ್ ಕಬ್ಬು ಬೆಳೆಯೋದಕ್ಕೆ 900 ರೂಪಾಯಿ ಖರ್ಚಾಗುತ್ತೆ ಮೇಡಮ್. ಅದು ಮತ್ತೆ ಇವರು 2,000 ಕೊಟ್ಟು ಈಗ 5-6 ತಿಂಗಳಾಯ್ತು ಇವಾಗ, ಮತ್ತೆ ಅದು ನಮ್ಗೆ ಎಲ್ಲ ನಷ್ಟ ಅಲ್ಲ ಮೇಡಮ್. ಅದು ಹೌದು ಹೌದು. ಅಲ್ಲ ಇವ್ರ ಹಾಗ ಸುಳ್ಳು ಹೇಳಿದಾರ ಅಂತೀರಾ ನೀವು, ಅಷ್ಟು ಕೊಟ್ಟಿಲ್ಲ ಅಂತೀರಾ? ಇಲ್ಲ, ನಮ್ ಕೊಟ್ಟಿಲ್ಲ ಮೇಡಮ್, ಇಲ್ಲಿ ಕೊಟ್ಟಿಲ್ಲ. ಹೇಗೆ ಮಾಹಿತಿ ಕೊಟ್ಟಿದಾರ ಅಂತ ಅರ್ಥ ಆಗ್ತಿಲ್ಲ ನಮ್ಗೆ. ಅವ್ರ ಕೇಳ್ಬೇಕು ಮೇಡಮ್ ನಾಳೆ. ನಿಜ ನಿಜ ನಿಜ. ಅಲ್ಲ ಈಗ ಬಾಕಿ ಉಳಿಸ್ಕೊಂಡಿದ್ದಾರೆ ಬಾಲಚಂದ್ರ ಜಾರಕಿಹೊಳಿ ಅವರದ್ದು ಕೂಡ ಬಾಕಿ ಇದೆ, ಜಾಸ್ತಿ ಇರ್ಲಿಕ್ಕಿಲ್ಲ ಅಷ್ಟೇ, ಒಂದ್ 10 ಕೋಟಿ ಅಷ್ಟೇ ಇರ್ಬೋದೇನೋ. ಅಂದ್ರೆ ನಮ್ದು ಲಾಸ್ಟ್ ಮಿನಿಟ್ ಇದೆ ಮೇಡಮ್ ಕಬ್ಬ. ಅದು ಫಸ್ಟ್ ಹೋದವರಿಗೆ ಕೊಟ್ಟಿದ್ದಾರೆ. ಓಕೆ, ಲಾಸ್ಟ್ ಹೋದವರಿಗೆ ಕೊಟ್ಟಿಲ್ಲ ಮೇಡಮ್ ಅದನ್ನು. ಹಂಗಾಗಿ ಸಮಸ್ಯೆ ಇರ್ಬೋದು ಅದು. ಫಸ್ಟ್ ಲಾಸ್ಟ್ ಅಲ್ಲ ಅಲ್ವಾ ಸುದೀಪ್ ಅವರೇ, ಎಲ್ರಿಗೂ ಕೊಡ್ಬೇಕನ್ನು ಕೊಡ್ಬೇಕು, ನಿಗದಿ ಮಾಡಿದೆ ಒಂದ್ ರೇಟ್ ಅನ್ನು ಕೊಡ್ಬೇಕು ಅಲ್ವಾ? ನೀವು ಕೇಳಿಲ್ವಾ ಎಷ್ಟು ರೇಟ್ ಫಿಕ್ಸ್ ಆಗಿದೆ, ಎಷ್ಟು ಕೊಡ್ತಿದ್ರಿ ನೀವ್ ಅಂತೇನು ಕೇಳಿಲ್ವಾ? ಅಲ್ಲ, ನಾವು ಅವ್ರು ಕೇಳಿದ್ರೆ ಹೇಳಿದ್ರು ನಾವು ಕೊಡ್ತೀವಿ ಕೊಡ್ತೀವಿ ಅಂತೇಳಿ. ಅದಕ್ಕಾಗಿ ನಾವು ಸುಮ್ನೆ ನಾಳೆ ಕೇಳ್ತೀವಿ ಮೇಡಮ್ ಹೋಗಿ ಅಲ್ಲಿ ಕೇಳಿ ಕೇಳಿ ಕೇಳಿ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ಕರೆ ಮಾಡೋದಕ್ಕಾಗಿ. ಎಂತ ಮುಗ್ದಿರ್ತಾರೆ ಅಂದ್ರೆ ಜನಕ್ಕೆ, ಪಾಪ ರೈತರು ಇಂಥವ್ರು ಕೂಡ ಇರ್ತಾರೆ. ಅಂದ್ರೆ ನಮಗೆ ಎಷ್ಟು ಕೊಡ್ಬೇಕಿತ್ತು, ಎಷ್ಟು ಕೊಟ್ಟಿಲ್ಲ ಅನ್ನೋಂತ ಒಂದು ಕ್ಲಾರಿಟಿ ಕೂಡ ಇರೋದಿಲ್ಲ ರೈತರಲ್ಲಿ. ಇಂಥ ರೈತರಿಗೆ ಮೋಸ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಒಂದು, ಎರಡನೇದು ಮೋಸ ಮಾಡ್ತಾರೋ ಇಲ್ವೋ ಒಂದು, ಎರಡನೇದು ಬಟ್ ದುಡ್ಡು ಕೊಡದೇ ಇರುವಂಥದ್ದು ಇದೆಯಲ್ಲ, ಅದು ಅದಕ್ಕಿಂತ ಘೋರ ಅನ್ಯಾಯ ಮತ್ತೆ ಯಾವುದಿಲ್ಲ. ಯಾಕಂದ್ರೆ ಅವ್ರಿಗೆ ಸಾಲ ಸೋಲ ಮಾಡಿ ಕಬ್ಬು ಬೆಳೆದು ಹಾಕಿರ್ತಾರೆ, ಇನ್ನು ನೀವು ಬಿಲ್ಲೇ ಕೊಡದೆ ಪಾವತಿ ಮಾಡದೇ ಇದ್ರೆ ಅವ್ರ ಮುಂದಿನ ಇಳುವರಿಗೆ ಹೆಂಗ್ ರೆಡಿ ಆಗ್ಬೇಕು, ಮುಂದಿನ ಬೆಳೆಗೆ ಹೆಂಗ್ ರೆಡಿ ಆಗ್ಬೇಕು, ಅವ್ರ ಜೀವನ ಹೋಗೋದ್ ಹೆಂಗೆ, ಊಟ ಒಪ್ಪತ್ತು ಎಲ್ಲವೂ ಕೂಡ ಹೆಂಗ್ ನಡೀಬೇಕು. ರೈತರು ಏನು ಅವ್ರಿಗೇನು ತುಂಬಾ ಒಳ್ಳೆ ಬ್ಯಾಂಕ್ ಬ್ಯಾಲೆನ್ಸ್ ಇರೋದಿಲ್ಲ, ರೈತರಿಗೆ ಬೇರೆ ಒಳ್ಳೆ ಇಂಡಸ್ಟ್ರಿ ಏನು ಇರೋದಿಲ್ಲ, ಅವರು ನೆಚ್ಕೊಂಡಿರೋದೇ ಭೂಮಿ ನೆಚ್ಕೊಂಡಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ಮುತುವರ್ಜಿ ಇಟ್ಕೊಂಡು ಈಗೇನೋ ಸಹಾಯಕ್ ಬಂದಿದೆ, ಆದ್ರೆ ಇದೆಷ್ಟು ಮಟ್ಟಿಗೆ ಸರಿಯಾದ ನಿರ್ಧಾರವ, ಮುಂದಿನ ಭವಿಷ್ಯವನ್ನು ಕೂಡ ನೋಡುವಾಗ ನಾವು ಎಷ್ಟು ಮಟ್ಟಿಗೆ ಸರಿ ಅಂತ. ಎಸ್ ರಾಮಚಂದ್ರ ಅಂತ ಕಾಲರ್ ಇದ್ದಾರೆ, ನಮಸ್ಕಾರ. ನಮಸ್ತೆ ಮೇಡಮ್. ಸರ್ ಹೇಳಿ. ಮೇಡಮ್, ಈ ದಿವಸ ನಾವು ತಿನ್ನ ಉಪ್ಪು 25 ರೂಪಾಯಿ ಆಗಿದೆ ಕೆಜಿ, ಒಂದು ಕಾಟ ಉಪ್ಪು. ಆದ್ರೆ ಒಂದು ಕಬ್ಬು ಖಾಲಿ 2.75 ರೂಪಾಯಿಗೆ ರೈತರಿಂದ ಖರೀದಿ ಮಾಡ್ತಾ ಇದ್ರು ಇದುವರೆಗೂ, ಅಂದ್ರೆ ಒಂದು ಕೆಜಿ ಕಬ್ಬು 2.75 ರೂಪಾಯಿ.
ಸ್ಥಾನಮಾನಕ್ಕೆ ಯೋಚನೆ ಮಾಡಿದ್ರೆ ಇದರಂತ ಒಂದು ಕೆಟ್ಟ ಪರಿಸ್ಥಿತಿ ಯಾವ್ದ್ರಲ್ಲೂ ಇಲ್ಲ. ರೈತರನ್ನ ಹೋಟೆಲ್ನಲ್ಲಿ 50 ರೂಪಾಯಿಗೆ ಮಾರ್ತಾನೆ, ಆದ್ರೆ ರೈತನಿಂದ 2 ರೂಪಾಯಿ 75 ಪೈಸೆ. ಇಷ್ಟಾದ್ರೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಹೇಳ್ತಿದ್ದಾರೆ ನಮಗ್ ಲಾಸ್ ಆಗುತ್ತೆ, ನಾವು ಸಕ್ಕರೆ ಬೆಲೆ ಕಡಿಮೆ ಆಗ್ಬಿಟ್ರೆ ನಮ್ಗೆ ಲಾಸ್ ಆಗುತ್ತೆ ಅಂತಾರಲ್ಲ. ನೋಡಿ ಮೇಡಮ್, ಈಗ 35 ರೂಪಾಯಿಗೆ ಸಕ್ಕರೆ ನಮ್ ಕೈಗೆ ಸಿಗ್ತಾ ಇದೆ ಅಂದ್ರೆ ಅದು ಸಮಾಜ ವಿಷಯ ಅಲ್ಲ. ಹೌದು, ಅದು ಬಹಳ ಲಾಸ್ ಅಲ್ಲಿ ನಡೀತಾ ಇರೋ ಬಿಸ್ನೆಸ್ ಯಾರು ಒಪ್ಪೋಣ. ಆದ್ರೆ ಇದನ್ನ ಒಂದು ಸರ್ಕಾರ ಇನ್ವಾಲ್ವ್ ಆಗಿ ಒಂದು ಕಬ್ಬಿಗೆ ಅಟ್ಲೀಸ್ಟ್ ಒಂದು 5 ರಿಂದ 6 ರೂಪಾಯಿ ನಿಗದಿ ಪಡಿಸಬೇಕು ಸರ್ಕಾರ. ಅದ್ರ ಮೇಲೆ ಏನು ನಿಜ ನಿಜ. ಓಕೆ, ಥ್ಯಾಂಕ್ ಯು ರಾಮಚಂದ್ರ ಅವರೇ. ಅಂದ್ರೆ ರಾಮಚಂದ್ರ ಅವರು ಹೇಳ್ತಾ ಇದ್ರು ಅಂದ್ರೆ ಈಗ ಸಕ್ಕರೆ ಬೆಲೆ ಏನು ಕಡಿಮೆ ಇಲ್ಲ, ಹಾಗಾಗಿ ರೈತರಿಗೆ ಲಾಸ್ ಆಗ್ತಾ ಇದೆ ಅಂತ. ಸತೀಶ್ ಅಂತ ಕರೆ ಮಾಡಿದ್ರೆ ಉಡುಪಿಯಿಂದ. ನಮಸ್ಕಾರ. ನಮಸ್ಕಾರ ಸತೀಶ್ ಅವರೇ, ಹೇಳಿ. ನಮ್ಮ ಇಲ್ಲೊಂದು ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಅಂತ ಇದೆ, ಅದ ಎಷ್ಟೋ ಜನರಿಗೆ ಒಂದು ಉದ್ಯೋಗಾವಕಾಶ ಎಲ್ಲ ಇತ್ತು. ಯಾವುದೇ ಪಕ್ಷ ಬಂದ್ರು ಇಲ್ಲಿ ಅವರಿಗೆ ಒಂದು ಜಸ್ಟ್ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಓಪನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಅವಾಗ ಒಬ್ರು ಕಾಲರ್ ಹೇಳಿದಾಗೆ ಈಗ ಸಕ್ಕರೆ ಕಬ್ಬಿನ ಬೆಲೆ ಇದ ನಾವು ಮಾರಾಟ ಮಾಡುವಾಗ ರೇಟ್ ಏನ ಕಡಿಮೆ ಕೊಡ್ತಾರೆ, ಹೌದು ನಿಜ, ಆದ್ರೆ ಈಗ ಸಕ್ಕರೆ ಬೆಲೆ ಏನು ಕಡಿಮೆ ಆಗ್ಲಿಲ್ಲಲ್ಲ. ಹೌದು ಅಲ್ವಾ, ಹಾಗಾದ್ರೆ ನಷ್ಟ ಎಲ್ಲಿಂದ ಬಂತು ಅಲ್ವಾ? ಕರೆಕ್ಟ್. ನಷ್ಟ ಎಲ್ಲಿಂದ ಬಂತು? ಹಾಗಾದ್ರೆ ಇಲ್ಲಿ ಪ್ರವೇಶ ಎರಡೇ ಇದಾಗುದು, ಒಂದು ಮಾಲೀಕರು ಒಂದು ರಾಜಕೀಯ ಪ್ರವೇಶ. ಎಲ್ಲಿ ರಾಜಕೀಯ ಪ್ರವೇಶ ಆಗುತ್ತೋ ಅಲ್ಲಿ ಎಲ್ಲ ನಷ್ಟನೇ ಆಗೋದು. ಇವಾಗ ಲೆಕ್ಕ ಅನ್ನೋದು ಪ್ರತಿಯೊಂದಕ್ಕೂ ಲೆಕ್ಕ ಕೊಡ್ಲಿ, ಇವಾಗ ನಮ್ಮ ತೆರಿಗೆದೆಲ್ಲ ಲೆಕ್ಕ ಎಲ್ಲ ಕೇಳ್ತಾರಲ್ಲ, 1 ರೂಪಾಯಿ ಸಂಪಾದನೆ ಮಾಡಿದ್ರು ಎಲ್ಲಿಂದ ಬಂತು, A to Z ಎಲ್ಲ ಕೇಳ್ತಾರೆ. ಹಾಗೆ ಇವರದ್ದು ನಷ್ಟ ಆದದೆಲ್ಲ ಲೆಕ್ಕ ತೋರಿಸ್ಲಿ ಅಲ್ಲ, ಯಾರಿಗಿಂತ ಇಷ್ಟ ಏನಾಗಿದೆ ತೋರಿಸ್ಲಿ, ಅವಾಗ ನಷ್ಟ ಅಂತ ಒಪ್ಕೊಳ್ಬಹುದು. ಅಷ್ಟ ತನಕ ಒಪ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಅದು ಅಲ್ವಾ. ಯಾರಿಗೆ ಜನರಿಗೆ ಇದು ಜನರಿಗೆ ಅವ್ರು ಮೋಸ ಮಾಡೋದು ಬೇಡ, ಪ್ರತಿಯೊಂದಿಗೂ ಜನರಿಗೆ ಮಾಹಿತಿ ಸಿಗ್ತದೆ. ಇವಾಗ ನಮಗೂ ಗೊತ್ತಿಲ್ದಿದ್ರು ಮಾಧ್ಯಮದವ್ರು ನ್ಯೂಸ್ ಎಕ್ಸ್ ಕನ್ನಡ ಅಂತ ಮಾಧ್ಯಮದವ್ರು ನಮ್ಮನ್ನ ಹೇಗೆ ಅದು ಏನು ವಿಷಯ ಏನು ಚರ್ಚೆ ಮಾಡಿ ಅದರ ಒಳಗುಟ್ಟಿಯನ್ನೆಲ್ಲ ತಿಳಿಸ್ತಾರೆ. ನಾವು ಸಹ ಈಗ ನಮ್ಗೂ ತಿಳುವಳಿಕೆ ಬರ್ತಾ ಇದೆ ಮಾಧ್ಯಮದ ಮೂಲಕ. ಇವರು ನಮ್ಮನ್ನು ಮೋಸ ಮಾಡೋದು ಬೇಡ, ರೈತರಿಗೆ ಆದ ನಷ್ಟವನ್ನು ಸರ್ಕಾರವೇ ತುಂಬಿಸಿಕೊಳ್ಳಿ ಅಂತ ಹೇಳ್ತೇನೆ ನಾನು. ಈಗ ತೆರಿಗೆ ತಗೊಳ್ಳೋದಿಲ್ವ ಅವರು? ಅಲ್ಲಲ್ಲ, ಈಗ ಸರ್ಕಾರ ಕೊಡೋದಕ್ಕೆ ಒಪ್ಕೊಂಡಿದೆ ಸತೀಶ್. ಏನಂದ್ರೆ ಸರ್ಕಾರ ಏನ್ ನಷ್ಟ ಆಗಿದೆ, 50% ನಾ ಕೊಡ್ತೀನಿ, 50% ನೀವು ಕೊಟ್ಬಿಡಿ ಮಾಲೀಕರಿಗೆ ಹೇಳಿದ್ದೆ ಸಕ್ಕರೆ ಕಾರ್ಖಾನೆ ಫ್ಯಾಕ್ಟ್ರಿ ಮ್ಯಾಲೆ. ಹೇಳದೆ ಮಾಡುವವನು ರೂಢಿ ಒಳಗೆ ಉತ್ತಮ ಅಂತ ಹೇಳ್ತಾರೆ ಗೊತ್ತಾ. ಈಗ ನಮ್ಮ ಸರ್ಕಾರ ಪ್ರಶ್ನೆ ಈಗ ಅದು ಸರ್ಕಾರ ಮೀಟಿಂಗ್ ಅಲ್ಲಿ ಒಪ್ಕೊಂಡ ಮೇಲೆ, ಅದು ಬಹಿರಂಗವಾದ ಮೇಲೆ, ಅದು ಅಧಿಕೃತವಾಗಿ ಸಿಎಂ ಅವ್ರ ಬಾಯಿಂದ ಬಂದ ಮೇಲೆ ಅದ್ ಮಾಡ್ಬೇಕು ಅವ್ರು, ಅದ್ ಬೇರೆ. ಆದ್ರೆ ನಾನು ಹೇಳ್ಕೊಳ್ಬಹುದು, ಸರ್ಕಾರಿ ಹಣ ಯಾರ ಹಣ? ಸರ್ಕಾರಿ ಹಣ ಜನರ ಹಣ ಅಲ್ಲ ಮೇಡಮ್. ಇವಾಗ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿ ಹೇಳಿ ಇವಾಗ ತಿಂಗಳು ದೂಡ್ತಾರೆ, ಟೆಂಪಲ್ ರನ್ನಿಂಗ್ ಆಗ್ತಾ ಇದೆ ಬಿಟ್ರೆ ಸಾಲ ಎಷ್ಟು ಜನ ರೈತರಿಗೆ ಮನ್ನಾ ಆಗಿದೆ ಒಂದು ಲೆಕ್ಕ ಕೊಡ್ಲಿ ಅವ್ರು. ಇದು ಆಗಲ್ಲ ಸರ್ಕಾರ ಹೇಳುತ್ತೆ ಇದು ಮಾಡಲ್ಲ ಅಂತೀರಾ? ಇದು ಮಾಡಲ್ಲ ಎಲ್ಲ. ಇವತ್ತು ಸಮೀರ್ ಸರ್ಕಾರ ಬಂದ ಮೇಲೆ ನಾನು ಯಾವ ರಾಜಕೀಯ ಪಕ್ಷ ಬ್ಲೇಮ್ ಮಾಡ್ತಾ ಇಲ್ಲ, ಯಾವ್ದೇ ಒಂದು ಕೆಲಸ ಆಗ್ಬೇಕಾದ್ರೆ ಎಲ್ಲ ನಿಧಾನ ಆಗ್ತಾ ಇದೆ. ಯಾಕೆ ಇದ್ದಿತ್ತಲ್ಲ ಯಾವ್ದು ಒಂದು 250 ರೂಪಾಯಿ ಕಟ್ಟಿದ್ರೆ ಒಂದು 50,000 ರೂಪಾಯಿ ಸಿಗ್ತದಲ್ಲ ಸುರಕ್ಷಾ, ಸಂಪೂರ್ಣ ಸುರಕ್ಷಾ, ಅದನ್ನ ಯಾಕೆ ನಿಲ್ಸಿದ್ದಾರೆ ಅವರು? ಅದನ್ನ ಯಾರು ಕೇಳುವಾರಿಲ್ಲಲ್ಲ, ಒಂದೊಂದೊಂದೇ ತೆಗೀತಾ ಇದ್ದಾರೆ. ಹಾಗಾದ್ರೆ ಇವರು ಜನಪರ ಸರ್ಕಾರವೋ ಅಥವಾ ಅವರು ಅವರೇ ಹೇಳಿಕೆಗೆ ಆಗಿ ಮಾಡ್ಕೊಂಡ ಸರ್ಕಾರವೋ? ನಾನು ಹೇಳುದು ಜನರಿಂದ ಜನರಿಗೋಸ್ಕರ ನಡೆಸಲ್ಪರುವ ಪ್ರಜಾಪ್ರಭುತ್ವ ಸರ್ಕಾರ, ಅವರಿಗೆ ನಿಜವಾಗಿ ಜನರ ಬಗ್ಗೆ ಕಾಳಜಿ ಇರಬೇಕು. ನೋಡೋಣ ಸತೀಶ್, ನೀವ್ ಹೇಳ್ದಾಗೆ ಇದು ನಿಮ್ಮ ಅನುಮಾನ ತಪ್ಪು ಅಂತ ನಾನು ಹೇಳ್ತಿಲ್ಲ, ನೋಡೋಣ ನೀವ್ ಹೇಳ್ದಾಗ ಏನಾಗುತ್ತೆ ಅಂತ ನೋಡೋಣ. ಥ್ಯಾಂಕ್ ಯು ಕರೆ ಮಾಡೋದಕ್ಕಾಗಿ. ಮಂಜುಲಿಂಗ ಅಂತ ಕರೆ ಮಾಡಿದ್ದಾರೆ, ನಮಸ್ಕಾರ. ನಮಸ್ಕಾರ ಮೇಡಮ್. ಸರ್ ಹೇಳಿ. ಈಗ ಮೇಡಮ್ ನಿಮ್ಮ ಇಲ್ಲಿ ಚರ್ಚೆನ ನೋಡ್ತಾ ಇದ್ದೀನಿ, ಬಹಳ ಖುಷಿ ಆಗ್ತಾ ಇದೆ. ಆದ್ರೆ ಒಂದು ಸಮಸ್ಯೆ ಏನು ಅಂದ್ರೆ, ಮಾಲೀಕರು ರೈತರ ಕಣ್ಣಿಗೆ ಎಷ್ಟು ಮೊನ್ನೆ ಇರ್ತಾ ಇದ್ದಾರೆ ಅಂದ್ರೆ, ಸಕ್ಕರೆ ಫ್ಯಾಕ್ಟರಿ ಅವರು ಈಗ ನಮ್ಮಲ್ಲಿ ಬನ್ನೂರ್ ಆಸುಪಾಸಲ್ಲಿ ಕಬ್ಬಿದಾವೆ, ಬಣ್ಣಾರಿ ಅಮ್ಮನ್ ಶುಗರ್ ಫ್ಯಾಕ್ಟರಿ ನಂಜನಗೂಡಿನವರು ಒಪ್ಪಿಗೆ ಮಾಡ್ಕೊಂಡಿದಾರೆ ನಮ್ಮ ಹತ್ರ. 12 ತಿಂಗಳಿಗೆ ಕಬ್ಬು ಕಡಿಬೇಕು, ಇಲ್ಲಿ 14 ತಿಂಗಳು 15 ತಿಂಗಳು ಆಗಿದಾವೆ ಒಪ್ಪಿಗೆ ಆಗಿರೋ ಕಬ್ಬು. ಇವ್ರೇನ್ ಮಾಡ್ತಾ ಇದಾರೆ, ನಮ್ಮ ಒಪ್ಪಿಗೆದಾರರು ಹೆಂಗು ಇರ್ತಾರೆ ಅಂತ ತಿಳ್ಕೊಂಡು ಅದನ್ನ ಮುಂದೂಡ್ತಾ, ನಿಮ್ಮ ಸೀನಿಯಾರಿಟಿ ಬಂದಿಲ್ಲ ಅಂತೇಳಿ
ಮಂಡ್ಯ ಗವರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ ಕಬ್ಬೆಲ್ಲ ನೀರು 11 ತಿಂಗಳು 12 ತಿಂಗಳು ಕಬ್ಬೆಲ್ಲ 400 ರೂಪಾಯಿ ಕಬ್ಬನ್ನ 100 ರೂಪಾಯಿ ಕಮ್ಮಿ ಅಂತ ಹರ್ಕೋತಾ ಇದಾರೆ ಇಲ್ಲಿ. ಇದನ್ನ ದಯಮಾಡಿ ನೀವು ಕುಮಾರಸ್ವಾಮಿ ಅವ್ರು ಗಮನಿಸ್ತಂದ್ರೆ ಈ ಭಾಗದ ರೈತರು ಉಳ್ಕೋತಾರೆ, ಇಲ್ಲ ಅಂದ್ರೆ ಇಲ್ಲಿ ನಾವು ಒಂದಿನ ಸ್ಟ್ರೈಕ್ ಮಾಡ್ಬೇಕಾಗ್ತದೆ. 14 ತಿಂಗಳಿಂದ ಕಬ್ಬು ಕಟಾವು ಮಾಡದೇ ಉಳಿಸ್ಕೊಂಡಿರೋರ್ಗೆ ಏನಾಗ್ತಿದೆ ಈಗ? ಹಾಗಾದ್ರೆ ಏನಾಗ್ತಾ ಇದೆ ಅಂದ್ರೆ ಮೇಡಮ್, ಅದು ಲಾಸ್ ಆಯ್ತದೆ. ಅಲ್ಲ ಮತ್ತೆ ಅಲ್ಲ, ಈಗ ಭರವಸೆ ಕೊಟ್ಟು ನಿಲ್ಸಿದ್ರಲ್ವಾ ನಿಮ್ಗೆ ತಗೋತೀವಿ ಅಂತ, ಅವ್ರು ಏನಂತಾರೆ ಈಗ ಅಂತ? ಈಗಲೂ ಹೋದ್ರೆ ಸೀನಿಯರಿಟಿ ಬರ್ಲಿ ಕೊಡ್ತೀವಿ ಯಾವಾಗ ಅಂತ. ಏನಂತ ಸೀನಿಯರಿಟಿ ಅಂದ್ರೆ? ಸೀನಿಯರಿಟಿ ಅಂದ್ರೆ ನಿಮ್ದು ಇನ್ನೂ ಬಂದಿಲ್ಲ, 8 ತಿಂಗಳು ನಡೀತಾ ಇದೆ, 9 ತಿಂಗಳು ಕಡಿತಾ ಇದೀವಿ, ಸೀನಿಯರಿಟಿ ಮೇಲೆ ನಿಮಗೆ ಕೊಡ್ತೀವಿ. ಇನ್ ಎಷ್ಟು ದಿನ ಕಾಯಕಾಗುತ್ತಂತ? ಅದು ಏನು ಹಂಗೆ ಉಳಿಯುತ್ತಂತ ಅಲ್ವಾ? ಹೇಳುದಿಲ್ಲ ಮೇಡಮ್, ಅವ್ರು ಬಾಯ್ ಬಿಟ್ಟು ಹೇಳ್ತಾರೆ. ಇವತ್ತು ನಾನು ಗಲಾಟೆ ಮಾಡ್ಕೊಂಡ್ ಬಂದೆ, ಬನ್ನೂರ್ಲ ಒಂದು ಆಫೀಸ್ ಮಾಡಿದ್ದಾರೆ. ಈಗ ಅವ್ರು ಹೇಳ್ತಾರೆ ಮಂಡ್ಯದ ಕಡೆಯಿಂದ 400 ಕಬ್ಬು 1100 ರೂಪಾಯಿ ಕಮ್ಮಿ ಇದೆ, 11 ತಿಂಗಳು 12 ಕಬ್ಬು 12 ತಿಂಗಳು ನಡೀತಾ ಇದಾರೆ ಅವರು. ನಮ್ಗೆ ಏನು ಅಂದ್ರೆ ಒಪ್ಪಿಗೆ ಆಗಿದೆಲ್ಲ, ನಿಧಾನ ಕರ್ಕೊಳ್ಳೋಣ ಜನವರಿವರೆಗೆ ಅಂತ ಅವರು ಅಂದಾಜು. ಹಂಗಾದ್ರೆ ಏನಾಗುತ್ತೆ, 15 ತಿಂಗಳು 16 ತಿಂಗಳು ಅಂದ್ರೆ 3 ವರ್ಷಕ್ಕೆ 2 ಬೆಳೆ ಆಗುತ್ತೆ. ರೈತರು ಹಾಳಾಗ್ತೀನಿ, ಏನ್ ಮಾಡೋರು, ಆತ್ಮಹತ್ಯೆ ಮಾಡ್ಕೋದು, ಏನ್ ಮಾಡೋರು ಮೇಡಮ್ ಅವರು? ನಿಜ ದಯಮಾಡಿ ನೀವು ಕುಮಾರಸ್ವಾಮಿ ಅವ್ರು ಗಮನಿಸ್ತಂದ್ರೆ. ಶೋರ್ ಸರ್, ನಮ್ ಕೈಲಿ ಆಗದ, ನಮ್ ಕೆಲಸನೇ ಅದು, ನಿಮ್ಮ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಬಣ್ಣಾರ್ಯಮ್ಮನ್ ಶುಗರ್ನವ್ರಿಗೆ ಸ್ವಲ್ಪ ಮಾರ್ಗದರ್ಶನ ಮಾಡಿದ್ರೆ 12 ತಿಂಗಳಾದ್ಮೇಲೆ ಕಬ್ಬನ್ನ ಅರೆಯಿರಿ ಅಂತ ದಯಮಾಡಿ ನಾನೊಬ್ಗೆ ನಿಲ್ಸಿ ಮಾಡು ಕೇಳಿ ಮೇಡಮ್. ಓಕೆ ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ಮಂಜೇಗೌಡ್ರೆ ಕರೆ ಮಾಡೋದಕ್ಕಾಗಿ. ಎಸ್ ಕಾರ್ತಿಕ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ ಕಾರ್ತಿಕ್ ಅವರೇ, ಹೇಳಿ, ಮಾತಾಡಿ. ನನಗೆ ಇದು ನಾವೇನ್ ಕಬ್ಬೆಲ್ಲ ಬೆಳೆಯಲ್ಲ, ಆದ್ರೂ ನೋಡಿದ್ರೆ ಏನ್ ಗೊತ್ತಾಗ್ತಿದೆ ಅಂದ್ರೆ, ನಮ್ದೇನೋ ಇವರೇನೋ 50% ಕೊಡ್ತಾರೆ, ಅವರು 50% ಅಂತ ಹೇಳಿದ್ರು. ಇವ್ರು 50% ಕೊಡಕ್ ಇವ್ರಿಗೆ ಏನ್ ಹಾಕಿದೆ ಮೇಡಮ್, ನಮ್ ದುಡ್ಡದು, ಇವ್ರು ಏನ್ ಕೊಡೋದು? ಹೌದು, ಅಷ್ಟ್ ಕೊಡ್ಬೇಕು ಅಂತಿದ್ರೆ ಸಾಲದ ತರ ಅದು ತೀರ್ಸಕ್ಕಾಗಿಲ್ಲ ಅಂದ್ರೆ ಹೆಂಗ್ ಇವಾಗ ರೈತರಿಗೆ ನೋಟಿಸ್ ಕೊಟ್ಟು ಇದ್ ಮಾಡ್ತದ್ರ? ಅದೇ ತರ ನೋಟಿಸ್ ಮಾಡಿ ಮುಟ್ಕೋಲ್ ಹಾಕೊಂಡ್ಲಿ ಅಂತವ್ ಮಾಡ್ಲಿ, ಅದ್ ಬಿಟ್ಕೊಂಡು ಇವ್ರ 50% ನಮ್ ದುಡ್ಡು ಕೊಡ್ತೀರಿ ಅಂದ್ರೆ ಇವ್ರದ್ ಏನ್ ನಡೀತದೆ? ಇವ್ರದ್ದು ನನಗೇನು ಸರಿ ಕಾಣಿಸ್ತದ ಮೇಡಮ್, ಅದು ಒಂಥರ ಜನರ ಮಾಲೀಕರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಅನಿಸ್ತಿದ್ಯಾ ನಿಮ್ಗೆ? ನಾನು ನಾಳೆ ನಾನು ಒಂದ್ ಬಿಸ್ನೆಸ್ ಮಾಡ್ಕೊಂಡು ರೈತರಿಗೆ ಹೆಲ್ಪ್ ಆಗತ್ತರ, ಆಮೇಲೆ ಅರ್ಧ ನೀವು ಕಟ್ಟಿ ಅಂತ ಹೇಳಿದ್ರೆ ಅದ್ ಹೆಂಗಾಗುತ್ತೆ? ಕರೆಕ್ಟ್, ಕಟ್ಟಲ್ಲ, ಹಾಗಾಗಿ ಅದೆಲ್ಲ ತಪ್ಪಾಗುತ್ತೆ. ಇವ್ರ ಹೆಂಗ್ ರೈತರಿಗೆ ಹಿಂಗ್ ನೋಟಿಸ್ ಕೊಟ್ಕೊಂಡು ಇವಾಗ ಮುಟ್ಕಲ್ ಹಾಕಂತಾರ, ಅದೇ ತರ ಹಾಕೊಂಡ್ಲಿ. ಹೆಂಗೆ ಇವ್ರ ಕೈಲಿ ಆಗಲ್ಲ ಅಂದ್ರೆ, ಯಾರೋ ಒಂದು ಯಾರೋ ಒಬ್ರದ್ ನೋಡ್ದೆ, ಒಂದು ಲಾಸ್ ಅಲ್ಲಿ ಇರ್ತಿದ್ರು ಇನ್ನೊಂದೇನೋ ಓಪನ್ ಮಾಡ್ಕೊಂಡಿದಾರಂತೆ ಕಬ್ಬಿನ ಫ್ಯಾಕ್ಟ್ರಿ. ಅದೇಗಾಗುತ್ತೆ, ಇವ್ರಿಗೆ ತಲೆ ಇಲ್ವಾ? ಎಲ್ಲ ಜನ ಎಲ್ಲ ನೋಡ್ತಿದಾರೆ ಮೇಡಮ್, ಇದು ಯಾರು ನಂಬಲ್ಲ. ಫಸ್ಟ್ ಆಫ್ ಆಲ್ ಸಾಲ ಮನ್ನನೆ ಆಗಿಲ್ಲ. ನೀವ್ ಹೇಳಿ ಕರೆಕ್ಟ್ ಕಾರ್ತಿಕ್, ಲಾಸ್ ಅಲ್ಲಿ ಯಾವ ಇಂಡಸ್ಟ್ರಿ ನಡ್ಸಕ್ ಆಗತ್ತಾ? ಎಷ್ಟು ವರ್ಷ ನಡೆಸಬಹುದು? ಅದೇ 4 ವರ್ಷದಿಂದ ಕೊಟ್ಟಿಲ್ಲ ಅಂದ್ರೆ ಯಾರು ಇವಾಗ ನಾನೇ ಒಬ್ಬ ಬರ್ಡನ್ ತಡ್ಕೊಳಕ್ ಆಗತ್ತಾ? ಹಂಗಂದ್ರೆ ಅಷ್ಟು ಲಾಸ್ ಆಗಲ್ಲ, ಎಲ್ಲ ಸುಳ್ಳು ಮೇಡಮ್. ಪಾಪ ಎಲ್ಲ ರಾಜಕಾರಣಿಗಳಂತೂ ಬರೋರು, ಪಾಪ ದೇಶಕ್ಕೋಸ್ಕರ ಹೋರಾಡ್ತಾ ಇದಾರೆ. ನೋಡ್ತಾ ಇದೀವಿ ರಾಜಕಾರಣಿಗಳು ಹೋರಾಡೋದೊಂದು ದಿನ ನೋಡ್ತಾ ಇದೀವಿ, ಎಲ್ಲಾ ಪಕ್ಷರು ಅಷ್ಟೇ. ಓಕೆ ಓಕೆ, ಥ್ಯಾಂಕ್ ಯು ಕಾರ್ತಿಕ್ ಕರೆ ಮಾಡೋದಕ್ಕಾಗಿ. ಎಸ್ ವೀಕ್ಷಕರು, ಈಗ ಒಂದು ಬ್ರೇಕ್ ತಗೊಳ್ತೀನಿ. ಬ್ರೇಕ್ ಆದ್ಮೇಲೆ ನಿಮಗಾಗಿ ಕಾರ್ಯಕ್ರಮ ಮುಂದುವರಿಯುತ್ತೆ. ಮತ್ತಷ್ಟು ಕಾಲ್ ಮಾಡಿ ಮಾತಾಡೋಣ. ಈಗೊಂದು ಬ್ರೇಕ್. नरेंद्र, रफेल पर ऐसी कौन सी बात है जो आपने नहीं बताई तो आप गए, और जो आपने बताई तो आप पक्के गए? बहनों भाइयों, बेताल को भी पता है रफेल, अरे ये हमारे देश की सुरक्षा के लिए है जरूरी, लेकिन राहुल गांधी कर रहे हैं खेल. नरेंद्र, तू बोला और मैं चला. राहुल, ऐसा कौन सा खेल है जो चलता रहेगा तो आप चलते रहेंगे, खेल खत्म तो आप भी खत्म? बेताल भैया, आप खाओ चिनिया बादाम और बता दो आखिर क्या है रफेल का दाम. राहुल, तू बोला और मैं चला. बेताल भैया, बताते तो जाओ. ವರ್ಷಗಳ ದಾಖಲೆ ಮುರಿದ ಸ್ಯಾಂಡಲ್ವುಡ್ ಈ ವರ್ಷ ತೆರೆ ಕಂಡ ಚಿತ್ರಗಳೆಷ್ಟು ಗೊತ್ತಾ? ಗೆದ್ದ
ಚಿತ್ರಗಳಿಷ್ಟು ಮಕಾಡೆ ಮಲಗಿದ್ದೆಷ್ಟು. ಮತ್ತೆ ಮೋಡಿ ಮಾಡುತ್ತಾ ನವ ಚಿತ್ರಗಳು. ಸಿನಿ ಡಬಲ್ ಸೆಂಚುರಿ ವೀಕ್ಷಿಸಿ ರಾತ್ರಿ 7:30. ತೀವ್ರಗೊಳ್ಳುತ್ತಲೇ ಇದೆ ಅನ್ನದಾತರ ಕಬ್ಬಿನ ಕಿಚ್ಚು. ಚಪ್ಪಲಿ ಸವೆಸಿದ್ರೂ ತಪ್ಪುತ್ತಿಲ್ಲ ರೈತರ ಹಣಗಾಟ. ದೋಸ್ತಿಗಳ ಬೆಂಬಿಡದ ಸಕ್ಕರೆ ಕಾಯಿಲೆ. ಮೈತ್ರಿಗೆ ಕಂಟಕವಾಗುತ್ತ ಶುಗರ್ ಲೆವೆಲ್. ಕಬ್ಬು ಕ್ರಾಂತಿ ವೀಕ್ಷಿಸಿ ರಾತ್ರಿ 9:30. ಬ್ರೇಕ್ ಆದ್ಮೇಲೆ ನಿಮಗಾಗಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಕಾಲರ್ ಇದ್ದಾರೆ ಶ್ರೀಕಾಂತ್ ಶೆಟ್ಟಿ ಅಂತ, ಉಡುಪಿಯಿಂದ. ನಮಸ್ಕಾರ. ನಮಸ್ತೆ ಹೇಳಿ ಶ್ರೀಕಾಂತ್ ಅವರೇ. ಏನಿಲ್ಲ, ಅವರಿಗೆ ಸ್ವಲ್ಪ ಹೇಳಿ ಅವರ ಬದುಕು ಏನು, ನಮ್ಮ ಕರ್ನಾಟಕ ರೈತರ ಬದುಕು ಏನಂತ ಕೇಳಿ ಕೇಳಿ ನೋಡಿ. ನೀವು ಅಲ್ಲಿ ಗದ್ದೆ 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 ಉಳಿದು ಬೇಡ, ಅವರ ಬದುಕನ್ನು ವಾಸ್ತವ ಸ್ಥಿತಿಯನ್ನು ನೋಡ್ಲಿಕ್ಕೆ, ವಾಸ್ತವ ಹೇಗೆ ಬದುಕ್ತಾರಂತ. ಪಾಪ ಅವ್ರು ಹೇಗೆ ಬದುಕ್ತಾರೆ ಅಂತ. ನೀವು ಕಬ್ಬು ಗಿಬ್ಬು ಅದೆಲ್ಲ ಬಿಡಿ, ಎಲ್ಲ ರೈತರು ಅಂದ್ರೆ ಎಲ್ಲ ರೈತರು, ಟೋಟಲ್ ರೈತರು, ಎಲ್ಲ ರೈತರು ರೈತರು. ಅವರ ಬದುಕು ನೋಡಿ ಹೇಗೆ ಬದುಕ್ತಾರಂದ್ರೆ, ಪಾಪ ಅವರ ಬದುಕನ್ನು ನೋಡಿದ್ರೆ ನಿಮ್ಮ ಕಣ್ಣೀರ. ನೀವು ಬೆಂಗಳೂರು ಸಿಟಿಯಲ್ಲಿ ಇರ್ತೀರಿ, ಬೆಂಗಳೂರು ಸಿಟಿಲಿ ಒಂದು ಎಸಿ ಆಫೀಸ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತೀರಿ ಅಷ್ಟೇ. ಈಗ ನೀವು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರು, ಸರ್ಕಾರ ಗೊತ್ತಿಲ್ಲ ಅಂತ ಹೇಳಿದ್ರು. ಶ್ರೀಕಾಂತ್ ಅವರೇ, ವಾಟ್ ಇಸ್ ಯುವರ್ ಇಂಟೆನ್ಶನ್? ಮತ್ತು ಸರ್ಕಾರಕ್ಕೆ ಎಲ್ಲರಿಗೂ ಸಹ ಗೊತ್ತಿರೋಲ್ಲ ಅವ್ರಿಗೆ. ಅಲ್ಲ ನಾವ್ ಹಂಗ ಹೇಳ್ಬಿಡಿ, ನೀವು ನಾವ್ ಎಸಿಲಿ ರೂಮ್ ಅಲ್ಲಿ ಕೂತಿದೀವಿ ಅಂದ್ರೆ ನಿಮ್ದು ರೈತರ ಕಷ್ಟ ಗೊತ್ತಿಲ್ಲ ಅಂತ ಹೆಂಗ್ ಹೇಳ್ತೀರಾ? ನೀವು ಜನರಲೈಸ್ ಇಟ್ಟು ರೈತರಿಗೆ ಮಾತ್ರ ಗೊತ್ತಿರೋದು ಸರ್, ರೈತರಿಗೆ ಗೊತ್ತಿದೆ, ರೈತರ ಕಷ್ಟವನ್ನ ಅರ್ಥ ಮಾಡ್ಕೊಳ್ಳುವಷ್ಟು ನಾವಿದೆ. ಇಲ್ಲಿ ಕೇಳಿ, ಬೆಳಿಗ್ಗೆ 6 ಗಂಟೆ ರೈತರ ಕಷ್ಟ ಅರ್ಥ ಮಾಡ್ಕೊಂಡಿದ್ದಕ್ಕಲ್ವಾ ಇಂತ ಕಾರ್ಯಕ್ರಮಗಳನ್ನ ಮಾಡ್ತಿರೋದು ನಿಮ್ಗೆ ಗೊತ್ತಾಗ್ತದೆ? ಹೇಳಿ ಯಾರಿಗೆ ಹೇಳ್ಬೇಕು, ಯಾರಿಗೆ? ಕುಮಾರಸ್ವಾಮಿ ಹೇಳಿಲ್ಲ, ಕುಮಾರಸ್ವಾಮಿ ಹೇಳಿ. ಕುಮಾರಸ್ವಾಮಿ ಅವ್ರೇನ್ ಇಲ್ಲಿ ಪಕ್ಕದಲ್ಲಿ ಕೂತಿರ್ತಾರ ಸರ್? ನನ್ ಪಕ್ಕದಲ್ಲಿ ನಾವ್ ಹೇಳೋ ರೀತಿಲಿ ಹೇಳ್ತೀವಿ ಸರ್, ಪ್ರಸಾರ ಮಾಡ್ತಿದೀವಿ ನಾವ್, ಅವ್ರು ಸಿಕ್ಕಾಗೆಲ್ಲ ಪ್ರಶ್ನೆಗಳನ್ನ ಕೇಳ್ತೀವಿ, ಅದನ್ನ ನಿಮ್ ಮುಂದೆ ತಂದಿಡ್ತೀವಿ ಅಲ್ವಾ? ಓಕೆ, ಥ್ಯಾಂಕ್ ಯು ಕರೆ ಮಾಡಿದಕ್ಕಾಗಿ. ವೆಂಕಟೇಶ್ ಅಂತ ಕಾಲರ್ ಇದ್ದಾರೆ. ನಮಸ್ಕಾರ. ನಮಸ್ಕಾರ ಮೇಡಮ್, ಹೇಳಿ ಸರ್. ನಮ್ದು 2018 ಮೇಡಮ್ ಬಿಲ್ ಫೈನಲ್ ಆಗಿಲ್ಲ ರೀ. 2017 ಫೈನಲ್ ಮಾಡಿ ನೆಕ್ಸ್ಟ್ 2018 ಫೈನಲ್ ಮಾಡ್ಬೇಕು ಮೇಡಮ್. ಕರೆಕ್ಟ್ ಕರೆಕ್ಟ್. ಅದು 2018 ಫೈನಲ್ ಆಗಿಲ್ಲ, ಈ ಫೈನಲ್ ಮಾಡಿದ್ರೆ. ವೆಂಕಟೇಶ್ ಏನ್ ಮಾಡ್ಕೊಂಡಿದ್ದೀರಾ ನೀವು ಬೆಳಗಾವಿಲಿ? ನಾವು ಒಕ್ಕಲ್ತನ ಮೇಡಮ್. ಓಕೆ, ಒಕ್ಕಲ್ತನ. ಓಕೆ, ನಾವು ಕಬ್ಬು. ನೀವೇನು ಕಬ್ಬು ಬೆಳಿತೀರಾ? ಕಬ್ಬು ಬೆಳಿತೀರಾ? ಓಕೆ, ನೀವು ಯಾವ ಶುಗರ್ ಫ್ಯಾಕ್ಟರಿಗೆ ನಿಮ್ಮ ಕಬ್ಬು ಸರಬರಾಜು ಮಾಡ್ತೀರಾ? ಯಾವ್ದ್ರಲ್ಲಿ ಒಪ್ಪಂದ ಆಗಿರೋದು? ಐಸಿಪಿಎಲ್ ಉತ್ತರ ಮೇಡಮ್, ಇಂಡಿಯನ್ ಕೇನ್ ಪವರ್ ಲಿಮಿಟೆಡ್. ಶಾಮ್ಯ ಸ್ಟೇಷನ್ ಪ್ರಾವಿಡೆನ್ಸ್. ನನ್ನ ಹೆಸರು ಮುನ್ನೋಟ ನೋಗೈತ್ರಿ. ಎಣ್ಣೆ ಬಿಲ್ ಬಂದಿಲ್ಲ, ಒಂದೇ ಬಿಲ್ ಎಷ್ಟು ಕೊಟ್ಟರೆ? ಎಣ್ಣೆ ಬಿಲ್ ಬಂದಿಲ್ಲ, ಒಂದೇ ಬಿಲ್ 2000 ಕೊಟ್ಟರೆ. ಎಷ್ಟು ಬಾಕಿ ಇದೆ ನಿಮ್ದು? ಅದನ್ನ ಫೈನಲ್ ಬಿಲ್ ಎಷ್ಟು ಕೊಡ್ತಾರೆ? ಈಗ ಎಲ್ಲ ಕಬ್ಬು ಎಲ್ಲ ಕೊಟ್ಟಾಗಿದೆ, ಎಷ್ಟು 12 ತಿಂಗಳಲ್ಲಿ ತಗೊಂಡ್ ಹೋಗ್ತಾರೆ? ಹಿಂಗೆ ಎಷ್ಟು ಯಾವಾಗ ತಗೊಂಡ್ ಹೋಗ್ತಾರೆ? ಎಷ್ಟಂತ ರೇಟ್ ನಿಮ್ಗೆ ಕ್ಲಾರಿಟಿನೇ ಕೊಟ್ಟಿಲ್ವಾ ವೆಂಕಟೇಶ್ ಅವರೇ? 3,400 ರೂಪಾಯಿ ಕೊಡ್ತೀವಿ ನಾವು ಟನ್ಗೆ ಅಂತಾರಲ್ಲ ಸಿಎಂ ಅವ್ರ ಮುಂದೆ. ಎಲ್ಲಿ ಕೊಟ್ಟಿಲ್ಲ ನಮ್ಗೆ, 2,700 ಅಂದ್ರು. ಯಾಕೆ ನಮ್ದು ಎಕ್ಸ್ ಗೇಟ್ ಮೇಡಮ್, 2,700 ಕೊಡ್ತಾರೆ ಎಕ್ಸ್ ಗೇಟ್. ಅದ್ರ 2,000 ಕೊಟ್ಟರು, ಇನ್ನ 700 ರೂಪಾಯಿ ಕೊಟ್ಟಿಲ್ಲ ಮೇಡಮ್. ಸಬ್ಸಿಡಿ ಎಷ್ಟು ಬರುತ್ತೆ ಗೊತ್ತಾ ನಿಮ್ಗೆ? ಯಾರು ಮೇಡಮ್ ಸಬ್ಸಿಡಿ ಸರ್ಕಾರದಿಂದ ಎಷ್ಟು ಬರುತ್ತೆ ಒಂದ್ ಟನ್ಗೆ ಅಂತ ಗೊತ್ತಾ? ಇಲ್ಲ, ಏನು ಕ್ಲಾರಿಟಿನೇ ಕೊಡಲ್ಲ ನಿಮ್ಗೆ. ಹಿಂಗಾರು ಕಷ್ಟ ಅಲ್ವಾ ನಿಮ್ಗೆ, ಎಷ್ಟು ಬರ್ಬೇಕಂತ ನಿಮ್ಗೆ ಗೊತ್ತಿರಲ್ಲ. ಪಾಪ ಅಲ್ಲಿ ಮೋಸ ಆಗ್ಬೋದಲ್ವಾ ನಿಮ್ಗೆ? ಹೇಳ್ಬೇಕು ವೆಂಕಟೇಶ್ ಅವರೇ, ನೀವು ಇಷ್ಟು ಟನ್ನಿಗೆ ಎಷ್ಟು ಕೊಡ್ಬೇಕು, ಗೌರ್ಮೆಂಟ್ ಇಂದ ಸಬ್ಸಿಡಿ ಎಷ್ಟು ಸಿಗ್ತಿದೆ, ಬೆಂಬಲ ಬೆಲೆ ಎಷ್ಟು, ಎಲ್ಲ ಸೇರಿ ಎಷ್ಟು ಬರ್ತಿದೆ ಅದೆಲ್ಲ ವಿಚಾರಿಸಿ ಅಲ್ವಾ. ನಿಮ್ ಕಷ್ಟ ಆಗಲ್ವಾ? ಕಷ್ಟಪಟ್ಟು ಮಾಡಿರ್ತೀರಾ, ಎಲ್ಲ ಬೆಳೆದಿರ್ತೀರಾ? ಈಗ ನಿಮ್ದು ಎಷ್ಟು ವರ್ಷದ ಬಾಕಿ ಇದೆ ಹೇಳಿ?
ನಮ್ದು ಒಂದೇ ವರ್ಷದ ಬೇಕಿತ್ತು ಮೇಡಮ್, ಉಳ್ಕಿದ್ದೆಲ್ಲ ಕೊಟ್ಟಲ್ಸ್ ಒಂದ್ ವರ್ಷದ್ದು. ಓಕೆ ಓಕೆ, ಹಾ ಹಾ, ಥ್ಯಾಂಕ್ ಯು ವೆಂಕಟೇಶ್ ಅವರೇ ಕರೆ ಮಾಡೋದಕ್ಕಾಗಿ. ಗವಿಸಿದ್ದೇಗೌಡರು ಅಂತ ಕರೆ ಮಾಡಿದ್ದಾರೆ ಮಂಡ್ಯದಿಂದ, ನಮಸ್ಕಾರ. ನಮಸ್ಕಾರ ಮೇಡಮ್, ಹೇಳಿ ಸರ್. ಅದೇ ಈಗ ಕಬ್ಬಿನ ಬಗ್ಗೆ ರೈತರ ಬಗ್ಗೆ ಬಹಳ ಸ್ವಲ್ಪ ಕಾಳಜಿ ವಹಿಸಿಕೊಂಡು ರೈತರ ಪರ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡ್ತಾ ಇದಾರೆ, ಅದಕ್ಕೆ ಧನ್ಯವಾದಗಳು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಹೇಳಿ ಸರ್. ಅದ್ರಲ್ಲಿ ಈಗ ನಮ್ಗೆ ಕಬ್ಬೊಂದು ಸ್ವಲ್ಪ ನೀವೇ ನೋಡ್ತಾ ಇದ್ದೀರಾ, ಅಲ್ಲೇ ಒಂದು ಸುಮಾರು ವರ್ಷದಿಂದ ಇದೇ ತರ ಆಗ್ಬಿಟ್ಟಿದೆ ಈಗ ನಮ್ಗೆ. ಹೌದು ಹೌದು, ತಾವು ಸ್ವಲ್ಪ ದಯ ಮಾಡಿಸಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಇದನ್ನ ಅಂತ ಹೇಳಿ ಕೇಳ್ಕೊತಾ ಇದೀವಿ. ಯಾಕೆಂತಂದ್ರೆ ಈಗ ಕಾರ್ಖಾನೆ ಮಾಡಿರೋರೆಲ್ಲ ಸಚಿವರು ಶಾಸಕರೇ, ಅದರಿಂದ ಅಲ್ಲಿ ನಾವೇನೇ ಹೋರಾಟ ಕೊಟ್ಟು ರೈತರು ಅದು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ಮುಟ್ತಾ ಇಲ್ಲ ಮೇಡಮ್. ಅದರಿಂದ ನೀವು ಸ್ವಲ್ಪ ಮುಖ್ಯಮಂತ್ರಿಗಳನ್ನ ಜೊತೆ ಮಾತಾಡಿ ಸ್ವಲ್ಪ ರೈತರಿಗೆ ಆದಷ್ಟು ಸ್ವಲ್ಪ ನ್ಯಾಯ ಒದಗಿಸ್ಕೊಟ್ರೆ. ಖಂಡಿತ ಸರ್, ಖಂಡಿತ ನಮ್ ಪ್ರಯತ್ನ ನಾವ್ ಮಾಡ್ಲೇಬೇಕು. ರೈತರಿದ್ರೆ ನಾವೆಲ್ಲ ನಾವು ನೀವು ಎಲ್ಲರೂ ಇರ್ತೀವಿ ಇದ್ರಲ್ಲಿ, ನಮ್ದೇನು ಎರಡು ಮಾತಿಲ್ಲ. ನಾವ್ ಖಂಡಿತ ಈ ವಿಚಾರದಲ್ಲಿ ಏನ್ ಪ್ರಯತ್ನ ಮಾಡಬಹುದು, ಯಾವ ರೀತಿ ಗಮನಕ್ಕೆ ತರಬಹುದು ಅದೆಲ್ಲ ಮಾಡೇ ಮಾಡ್ತೀವಿ. ನೀವು ಕಬ್ಬು ಬೆಳಿತಿದ್ದೀರಾ ಗವಿಸಿದ್ದೇಗೌಡ್ರೆ? ನಾವು ಕಬ್ಬು ಬೆಳಿತಾ ಇದೀವಿ ಮೇಡಮ್, ನಾವು ಕಬ್ಬು ಬೆಳಿತಾ ಇದೀವಿ. ಏನ್ ನಿಮ್ದು ಬಾಕಿ ಉಳ್ಕೊಂಡಿದ್ಯಾ ಯಾವ್ದಾರು ಫ್ಯಾಕ್ಟ್ರಿಲಿ? ನಮ್ದು ಬಾಕಿ ಉಳ್ಕೊಂಡಿದೆ, ಬಟ್ ಕಬ್ಬನ್ನ ಹಾರ್ವೆಸ್ಟಿಂಗ್ ಮಾಡ್ಲಿಕ್ಕೆ ಲೇಬರ್ ಇಲ್ಲ ಇಲ್ಲಿ. ನಮ್ಗೆ ಫೀಲ್ಡ್ ಮ್ಯಾನ್ ಗಳು ಬಹಳ ತೊಂದ್ರೆ ಕೊಡ್ತಾ ಇದಾರೆ ಹಾರ್ವೆಸ್ಟಿಂಗ್ ಮಾಡಕ್ಕೆ. ಅದ್ರ ಬಗ್ಗೆ ಈಗ ನಮ್ಗೆ ಅವರು ಎಫ್ ಆರ್ ಪಿ ರೇಟ್ 2750 ರೂಪಾಯಿನ ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಅದು ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದಾರೆ. ಸಾಲಕ್ಕೆ ನಮ್ಗೆ ಒಂದು ಟನ್ ಕಬ್ಬು ಬೆಳಿಬೇಕು ಅಂದ್ರೆ 2000 ರೂಪಾಯಿ ಖರ್ಚೆ ಬರುತ್ತೆ ನಮ್ಗೆ. ಹೌದು ಹೌದು, 2000 ಖರ್ಚು ಮಾಡಿ ನಾವು ಮೇಘದ 700 ರೂಪಾಯಿ ಅವ್ರು ಕೊಡಕ್ ಆಗಲ್ಲ ಅಂತ ಹೇಳಿದಾಗ ನಮ್ಗೆ ಉಳಿಯದೇ 700 ರೂಪಾಯಿ ವರ್ಷವೆಲ್ಲ ಕಷ್ಟ ಬಿದ್ದಿರ್ತೀವಿ ನಾವು. ಮಳೆ ಗಾಳಿ ತೆಗಿತೀರಾ ವರ್ಷದಲ್ಲಿ? ಅವರು 12 ತಿಂಗಳಿಗೆ ಅಂತ ಹೇಳಿ ನಮ್ಗೆ ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ ಮೇಡಮ್ ಅವ್ರೆ. 12 ತಿಂಗಳಿಗೆ ನಾವು ಕಟಾವ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಹೌದು, ಅವರು 12 ತಿಂಗಳಿಗೆ ಯಾವ್ದೇ ಕಾರಣಕ್ಕೂ ಮಾಡಲ್ಲ. ಅವ್ರು ಕರಿಬೇಕು 14-15 ತಿಂಗಳು ಮಾಡ್ತಾರೆ. ಅವ್ರಿಗೆ 3 ವರ್ಷಕ್ಕೆ ನಮ್ಗೆ 2 ಬೆಳೆ, 3 ವರ್ಷಕ್ಕೆ 3 ಬೆಳೆ ಮಾಡುತ್ತೆ. 3 ವರ್ಷಕ್ಕೆ 2 ಬೆಳೆ ಮಾಡ್ತಾರೆ ಅವರು ನೋಡಿ. ಕಷ್ಟ ಆಗಲ್ವಾ ನಿಮಗೆ ಮೇಂಟೆನೆನ್ಸ್? ನಮಗೆ ಒಂದು ಎಕರೆಗೆ 60 ಟನ್ ಕಬ್ಬು ಬೆಳಿಬೋದು ನಾವು. 618 ಟನ್ ಕಬ್ಬು ಬೆಳೆಯೋದಕ್ಕೆ 120 ಟನ್ ನಿಲ್ಲಿಸ್ತಾರೆ. ಆಮೇಲೆ ಪೇಮೆಂಟ್ ಕೂಡ ನಮ್ಗೆ ಸರಿಯಾಗಿ ಪೇಮೆಂಟ್ ಕೊಡಲ್ಲ ನಮ್ಗೆ ಅವರು. ಲೇಬರ್ ಸಮಸ್ಯೆ ಇದೆಲ್ಲ ಬಹಳ ಕಷ್ಟ ಆಗ್ಬಿಟ್ಟಿದೆ ಪಾಪ ರೈತರಿಗೆ. ಇಲ್ಲ, ಇದೇ ವಿಚಾರವಾಗಿ ರೈತರ ಮುಖಂಡರೆಲ್ಲ ಮಾತಾಡಿದ್ದಾರೆ ಮೊನ್ನೆ ಮೀಟಿಂಗ್ ಅಲ್ಲಿ. ನೋಡಿ ಈಗ ಬಾಕಿ ಮೇಡಮ್ ಅವರು ಅಲ್ಲಿ ಮಾತಾಡ್ತಾ ಇರ್ತಾರೆ, ಈಚೆಗೆ ಬರ್ತಾರೆ. ಈಗ ನಾವ್ ಹೇಳ್ದಂಗೆ ಈ ಸರ್ಕಾರ ನಡೆಸ್ತಾ ಇರೋದ್ರಲ್ಲಿ ಬಿಜೆಪಿನೇ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲ ಅವರೇ ಸಚಿವರು ಎಂಎಲ್ಎಗಳೆಲ್ಲ ಅವರೇ ಸೇರ್ಕೊಂಡಾಗ ಏನ್ ಮಾಡ್ತಾರೆ ಅಂದ್ರೆ ಅವ್ರು ಸರ್ಕಾರ ಕೇಳಕ್ ನೋಡ್ಬಿಡ್ತಾರೆ. ರೈತರ ಹೋಗ ಸ್ಟ್ರೈಕ್ ಮಾಡ್ಕೊಂಡು ಹೋಗೋ ವಿಧಾನಸೌಧಕ್ಕೆ ಅವ್ರು ಸರ್ಕಾರ ಕೇಳಲಿಕ್ಕೆ ಪ್ರಯತ್ನ ಪಟ್ಬಿಡ್ತಾರೆ. ನಿಜ ನಿಜ ನಿಜ.